ದುಡ್ಡು ನೋಡಿ ಬ್ರೋ. ಗೈಸ್ ಮನೆಗೆ ಬಂದವ್ರಿಗೆ ಏನಾದ್ರು ಮೇಯಕ್ಕೆ ಕೊಡ್ಬೇಕು, ದನ ಮಾಡ್ಕೊಂಡಿದೀವಿ, ರಸಿಮೆ ಸಾ ಮೇಯಕ್ಕೆ ಕೊಟ್ಟಿದೀವಿ ನೋಡು. ನಮ್ಮ ಯಾಂಜು ನೋಡು, ಒಂದೇ ಒಂದು ತೂತು. ಕತ್ಲೆ ಹೆಂಗ್ ಕಾಣಿಸ್ತಿದೆ ಏನೋ ಗೊತ್ತಿಲ್ಲ ಗೈಸ್. ಜಸ್ಟ್ ಈಗ ಒಂದು 100 meter ಇದೆ ಕಿಚ್ಚ ಅವ್ರ ಮನೆಗೆ ಎಂಟ್ರಿ. ನಿಮ್ಗೆ ಹೆಂಗೆ ಕಾಣಿಸ್ತೈತೆ ಏನೋ ಗೊತ್ತಿಲ್ಲ, ಕತ್ಲೆ ಇದೆ ಫುಲ್ಲು. ಆ ಟ್ರಾಫಿಕ್ಕು ಅರ್ಧ 3/4 ಗಂಟೆ ಬರೀ ನಿಂತಿದ್ದೆ ಇದು ಗೈಸಲ್ಲೆಲ್ಲ ಫುಲ್ ಟ್ರಾಫಿಕ್ಕು. ಅದು ಫೋನ್ ಮಾಡ್ತಾರಲ್ಲಪ್ಪ ನೋಡಿ ಗೈಸ್, ಬಂದೆ ಕಿಚ್ಚ ಟೋಪಿ ಅವರ ಮನೆಗೆ. ಇದೇ ಕಿಚ್ಚ ಟೋಪಿ ಅವರ ಮನೆ. ಯಾರು ಫೋನ್ ಮಾಡ್ತಾರೆ? ಹಲೋ ಹೇಳಿ ಬ್ರಾ. ಏಕೆ ಏ ಸಿಸ್ತಾಗಿ ಕಿಚ್ಚ ಅವ್ರ ಮನೆಗೆ ಬನ್ನಿ ಬ್ರಾ. ನಾನು ಈಗ ಜಸ್ಟ್ ಅವ್ರ ಮನೆಗೆ ಬಂದೆ, ಈಗ ಬಂದೆ ಜಸ್ಟ್ ಕಿಚ್ಚ ಅವ್ರ ಮನೆಗೆ. ಏ ಇಲ್ಲೇ ಬನ್ನಿ ಬ್ರಾ, ಲೇಟ್ ಆಗೋಯ್ತು, ಇಲ್ಲಿಗೆ ಬನ್ನಿ ನೀವು ಡೈರೆಕ್ಟ್. ಹ್ಞೂ ಸರಿ ಸರಿ. ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮಂಜು ವೈ ಟಿ ಚಾನಲ್. ನಾನು ಹೇಳ್ತಿದ್ದೀನಿ, ಈಗ ಜಸ್ಟು ಕಿಚ್ಚ ಟೋಪಿ ಅವ್ರ ಮನೆಗೆ ಬಂದೆ. ಅಲ್ಲಿ ನೋಡಿ, ಕಂಡ ಕುಣಿಸ್ಕೊಂಡು ಈಗ ಸ್ನಾನ ಮಾಡ್ಕೊಂಬಂದ್ರೆ ಗಾಯ್ಸ್ ಅಲ್ಲಿಂದ ಬಂದಿದ್ದೀನಿ. ಬೇಗ ರೆಡಿ ಆಗಿರೋದ ಕಾಯ್ತಾ ಇರೋಣ ಅಂತೇಳಿ. ಆ ಪಿ ಟಿ ಆಲ್ರೆಡಿ ಬರ್ತಾವ್ರೆ, ಪಿ ಟಿ ಜುಮ್ ಜುಪ್ ಅನ್ಕೊಂಬತ್ತವ್ರೆ ಗಾಯ್ಸ್. ನೋಡಿ ಕಿಚ್ಚ ಟೋಪಿ ಅವರ ಹೋಮ್ ಟೂರು ನೋಡ್ಕೊಂಬಿಡಿಬೇಕಾರೆ. ಹೋಮ್ ಅಲ್ಲ, ರೂಮ್ ಟೂರ್ ಇದು. ಹೆಂಗಿದೆ? ನಾನು ಕೂತಿರೋದು ಗ್ರೀನ್ ಸೋಲು ಗೇಮಿಂಗ್ ಚೇರು. ಆ ಚೇರ್ ಮೇಲೆ ನೋಟ ಏಯ್ ಧ್ಯಾನ ಹಾಕೊಡಿ ಅತ್ಯಂಟ್ ನೋಡಿ ಅಲ್ಲಿ ಅಯ್ಯಪ್ಪ, ರಿಂಗ್ ಲೈಟ್ ಎಲ್ಲ ಮಡಿ ಕಡ್ರೆ ಗೈಸ್. ರಿಚ್ ಕಿಡ್ಸ್ ಎಲ್ಲ ಈಗ ನೀವು ದೊಡ್ಡ ಮನ್ಸ್ ಮಾಡಿ ಅಲ್ಗೊಂದು ಟಿ ವಿ ಮಧ್ಯದಲ್ಲಿ ಇಲ್ಲಿ ಪಕ್ಕಕ್ಕೆ ಒಂದು ಉದ್ದುದ್ದು ಮಾನಿಟ್ರು ಕೊಡಿಸ್ಬಿಟ್ರೆ ವ್ಯೂವರ್ಸ್ಗೆಲ್ಲ ಹೇಳ್ತಾ ಅದು ನಿಮಗೆ ಹಂಗ ದುಡ್ಡಿಲ್ಲ ನಾನೇ ಸಹಿತ ನೀವು ನಂಗೆ ಬೇಕಂತ. ನಾನೇನೋ ನನಗೆ ಹೇಳ್ತವ್ರೆ, ನನಗೆ ಹೇಳ್ತವ್ರೆ ಅನ್ಕೊಂಡೆ ಗೈಸ್. ನಿಜವಾಗ್ಲೂ ನಾನು ಖುಷಿ ಆಗ್ಬಿಟ್ಟೆ ನೋಡಿ. ಕಿಚ್ಚ ಟೋಪಿ ಬೆಳೆ ಬೇಯಿಸ್ಕೈತವ್ರೆ ನನ್ನ ಚಾನಲ್ಲಿ. ಏ ನಾನು ನನ್ನ ಅಕೌಂಟಲ್ಲಿ ದುಡ್ಡು ಮಾಡಿದ್ರೆ ಎಷ್ಟದೆ ಅಂತ 2 ರೂಪಾಯಿ 3 ರೂಪಾಯಿ ಅದು ಇಲ್ಲೇ ತಗೊ ತೋರಿಸ್ಬಿಡ್ತೀನಿ, ಇಲ್ಲೇ ವ್ಯೂವರ್ಸ್ಗೆ ಗೊತ್ತಾಗ್ಬಿಡುತ್ತೆ. ಸ್ವಿಸ್ ಬ್ಯಾಂಕ್ ನಾರ್ಮಲ್ ಬ್ಯಾಂಕೇ ಇಲ್ಲ, ಅಲ್ಲಿ ಸ್ವಿಸ್ ಬ್ಯಾಂಕ್ ಹೋಯ್ತು. ನೋಡಿ ಗೈಸ್ ನೋಡ್ತಾ ಇರಿ, ಹಿಂಗೆ ತೋರಿಸ್ಬಿಡ್ತೀನಿ. ಎಲ್ಲ ಐತೆ ಗುರು, ಗೈಸ್ ನೋಡ್ಕೊಂಬಿಡಿ ಈಗ ಎಷ್ಟಿದೆ ಅಂತ ನನ್ನ ಅಕೌಂಟಲ್ಲಿ ಬ್ಯಾಲೆನ್ಸು. ಟೋಪಿ ದುಡ್ಡು ನೋಡಿ ಬ್ರೋ. ಗೈಸ್ ಈ ದುಡ್ಡಲ್ಲಿ ಕಿಚ್ಚ ಟೋಪಿಗೆ ಒಂದು ಮನೆ ಬಂಗ್ಲೆನೇ ಕೊಡಿಸ್ಬಿಡ್ತೀನಿ ನಾನು ಇದರಲ್ಲಿ. ಏ ಮೇರಾ ಪಾಸೆ ಬೈ, ಈಗಲ್ಲ ಏನ ಹೇಳ್ಬೇಡಿ ವ್ಯೂವರ್ಸ್ಗೆ ಸಸ್ಪೆನ್ಸ್. ಗೈಸ್ ಒಂದು ಅನ್ಬಾಕ್ಸಿಂಗ್ ಇದೆ, ಇವತ್ತೇ ಬಂದಿದ್ದು. ಇವತ್ತು ಒಂದು ಒಳ್ಳೆ ಪ್ರಾಡಕ್ಟ್ ತರಿಸಿದ್ದೀನಿ ತರಿಸಿದ್ದೀನಿ ನನಗೆ. ಹ್ಞೂ ನಿಮಗೆ ಬಂದ್ರಾ? ಗೈಸ್ ಮನೆಗೆ ಬಂದವ್ರಿಗೆ ಏನಾದ್ರು ಮೇಯಕ್ಕೆ ಕೊಡಬೇಕು, ದನ ಮಾಡ್ಕೊಂಡಿದ್ದೀವಿ, ರಸಿಮೆ ಸಾ ಮೇಯಕ್ಕೆ ಕೊಟ್ಟಿದ್ದೀವಿ, ಹಿಂಡಿ ಮೂಸ ಎಲ್ಲ ಕೊಟ್ಟಿದ್ದೀವಿ. ಮೇಯ್ತಾವ್ರೆ ಬ್ರೋ, ಯಾವಾಗ್ಲೂ ತಿಂತಾ ಇರಬೇಕು ಬ್ರೋ. ತಿರುಗಿಸ್ಲಾ ಬೇಡ್ವಾ, ನನ್ನ ಮಕ್ಕ ತೋರಿಸ್ಲಾ ಬೇಡ್ವಾ, ಹಿಂಗೆ ನೋಡ್ಕೊಬಿಡಿ ಗೈಸ್. ಇದು ನಾನು, ಇದು ಅವರು. ಗೈಸ್ ಲೌಡಕ್ಕೆ ಚೂತಿಯ ಗಂಡು ಸರಂಕೂರ್ ನನ್ನ ಬಂದೆ ನೋಡ್ರಿ. ಹೆಂಗೆ ವಾ ನನ್ಗೆ ಕಣಪ್ಪ, ಬಾ ಹೋಗ್ಲಿ ಏನಾಗಲ್ಲ, ಇಲ್ಲಿ ಬಾ ಇಲ್ಲಿ ಕೂತ್ಕೋ ಬಾ. ನೀನ್ ಆಮೇಲಿಂದ ವಿಡಿಯೋದಲ್ಲಿ ಒಳಗ್ ಬಿಟ್ಟಿಲ್ಲ ಅಂತ ಅನ್ಬಿಟ್ಟು ಬೈದ್ ಬಿಟ್ರೆ ಯಾಕೋ ಕರ್ರಿಗೆ ಆಗ್ಬಿಟ್ಟಿದ್ಯಲ್ಲೋ ಕಾಣ್ತಾನೆ ಇಲ್ಲೋ ಅಲ್ಲೋ. ನಾನೇ ಬೆಳಗಿರೋದು ನನಗೆ ಹೇಳ್ತಾವ್ ಕರ್ಗ ಹುಡುಗಿ ಅಂತ.
ನೋಡು ನಮ್ಮ ಮ್ಯಾಂಜು ನೋಡು ಮ್ಯಾಂಜು ಬಾರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಬೈತಾರೆ ಬಾರೋ. ನಾನು ಸುಮ್ಮನೆ ಕಪ್ಕಿರೋದು ನೀವು ಮೂರು ಜನ ಐದು ಜನದಲ್ಲಿ ಮರಿ ನಮ್ದೇನ್ ಮನೆ ಅನ್ಕೊಂಡು ಎಲ್ಲರೂ ಇದು ರೂಮ್ ಅಲ್ಲ ಇದು ಅಲ್ಲ ಮನೇಲಿ ಇದ್ದು ಹಾಸ್ಟೆಲ್ ಇದ್ದು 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 ಬೆಳ್ಳಗಾಗ್ಬಿಟ್ಟಿದ್ದೀರಾ. ಹೌದು ಮನೆ ಕರಿತೀಮ್ಮ ಈಗ ನೀವು ಬೆಳ್ಳಗ್ ನೀವು ಬೆಳ್ಳಗ್ ಬರ್ತೀರ ಬಾಯಿ ಕೇಳಿ ಇಲ್ಲ ಹಿಂಗ ಮನೆ ಕಳ್ರಿ ಕತ್ತೈತ್ರಿ ಏಯ್ ಅಂದ್ರೆ ಲೈಟ್ ಬರ್ತದೆ ಬ್ರೋ. ಓಕೆ ಇದು ಸ್ಟೋರೇಜ್ ಇಲ್ಲ ನಿಮಗೆ ಅಲ್ಲಿ ಟೈಮ್ ಎಷ್ಟಾಯ್ತು? 7:04. ನಾನು ಏಯ್ ನಿಂಗೆ ಗೊತ್ತಾ ಇವತ್ತು ಹೊಸದು ನಾನು ಏನೋ ತರಿಸಿದ್ದೀನಿ ಈ ವಾಚ್ ನಾನು ನಿನಗೆ ಕೊಡ್ತೀನಿ ಇನ್ನೊಂದು ಆಮೇಲೆ ಇಲ್ಲ ಅನ್ಬಾಕ್ಸ್ ಮಾಡಾದ್ಮೇಲೆ ಅದು ನನಗೆ ಇವ್ರು ಗಿಫ್ಟ್ ಮಾಡ್ತಾರೆ ಈಗ ಜಸ್ಟ್ ತಾನೇ ಹೇಳಿದ್ರು ಬ್ಲಾಗಲ್ಲಿ ಮೇಕೋ ಓಕೆ ನೋಡಿ ಮೇಯ್ತಿದ್ರೆ ಚೆನ್ನಾಗಿ ಮೇಯ್ದ ಹುಡುಗರು ಕರ ಮೇಯ್ತಿದ್ರೆ ಹಂಗ ಮೇಯ್ದ್ರಿ ಇಲಾತಿ ಕರ ಮೇಯ್ದಂಗೆ ಏನಿದೆ ಶೋಕಿಗಳು ಇವುಗಳು ಎಲ್ಲ ಖಾಲಿ ಒಳ್ಳೆ ಕರ ಮೇದಂಗ್ ಮೇದವ್ರೆ ಏನು ಅದು ನಿಂದು ಶೋಕಿಗಳು ದುಬೈಗೆ ಹೋಯ್ತೇ ಹ್ಞೂ ಬ್ರೋ ರೀಲ್ಸ್ ಎಲ್ಲ ಶೋಕಿ ಜಾಸ್ತಿ ಐತಿ ಇವ್ರದ್ದು ಆದ್ರೆ ಹತ್ರ ಬರ್ಬಾರ್ದು ನೀವು ಏನಿದೆ ಶೋಕಿ ನಿಮ್ದು ತಿರ್ಕಿ ಶೋಕಿ ಇರೋದಲ್ಲ ಕಟ್ಲೆಯಲ್ಲಿ ಏನು ಕಾಣಲ್ಲ ನೋಡಿ ಕಿಚ್ಚ ಟೋಕಿನೇ ಕಾಣ ಟಿಟಿ ಏನೋ ಮಾಡ್ಸಿದೀನಿ ಅಂದ್ರೆ ರೆಪಿಟ್ ಟಿಟಿ ಗೈಸ್ ಏನೋ ಮಾಡಿಫೈ ಮಾಡಿಸಿದಾರಂತೆ ಮಾಡಿಫೈ ಎಲ್ಲ ಏನ್ ಮಾಡಿಸಿದೀರಾ ಒಂದೇ ಒಂದು ತೂತು ಹಾಕ್ಸಿರೋದು ಏನ್ ಹಾಕ್ಸಿದೀರಾ ತೂತು ಟಿಟಿ ಕುಡ್ದವ್ರಂಗೆ ಓಡಿಸೋದು ನಾರ್ಮಲ್ ಗಿಂತ ಸ್ವಲ್ಪ ಸೌಂಡ್ ಡಿಫ್ರೆನ್ಸ್ ಆಗುತ್ತೆ ನನ್ನ ಸೌಂಡ್ ಕೇಳಿಸ್ಕೊಳ್ಳಿ ಆಫ್ ಮಾಡಿ ಈಗ ಹೇಳ್ತೀನಿ ಗಾಡಿದ ಹೆಂಗೈತೆ ಗಾಡಿ ಸೌಂಡು ಸೌಂಡ್ ಜಾಸ್ತಿ ಐತೆ ಈಗ ಅಲ್ಲಾಡ್ತೈತೆ ಇಲ್ಲ ಬ್ರೋ ಈಗ ಇದು ಸರ್ವಿಸ್ ಆದ್ಮೇಲಿಂದ ಸೌಂಡ್ ಇದು ಮಾಡಿದಾರಂತೆ ತುಮಕೂರು ಗೈಸ್ ನಂದೀಗ ಎಂತ ಬಲ ಆಗಿದೋ ಪಿಲೇನಿಯರ್ ಬ್ಲಾಕ್ ಅಯ್ಯೋ ಏ ನಡಿ ಚೆನ್ನಾಗಿ ಬರುತ್ತೆ ಬ್ರೋ ಸೌಂಡು ಚೆನ್ನಾಗಿ ಬರ್ತೈತೆ ಸೌಂಡು ಹ್ಞೂ ಅದೇನೋ ಅಂತಾರ ಹೊಸ್ದಾಗ ಬರ್ತೈತೆ ಸೌಂಡು ನನ್ನ ಪರ್ಸ ತಾಗಲಿಕ್ಕೆ ಹಾಕೋದ್ ನಾ ಹ್ಞೂ ನನ್ಗೆ ಯಾವ ಟಿಟಿ ನಿಲ್ಸೋಕೆ ಹೇಳಂಗೆ ಹೋಗಿ ಟಿಟಿ ಸ್ಟಾಪ್ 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 ನನ್ನ ದಾವಳಿಗೆ ಪರ್ಸ್ ಹಾಕಿದ್ದೀರ ನೋಡ್ಕೋತೀನಿ ನಿಲ್ಸಿ ಹೆಂಗೆ ನಿಲ್ಸಿ ಹೆಂಗೆ ಹೆಂಗೆ ಅಲ್ಲೇ ಅಲ್ಲೇ ಹಂಗೆ ನಿಂತ್ಕೊಳ್ಳಿ ನನ್ನ ಗ್ಯಾಪ್ನಕ್ಕಿಲ್ಲ ಆಮೇಲೆ ಹಾಕಿದ್ದೀನಿ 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 ಹಾಂ ಗೈಸ್ ನನ್ನ ಗಾಡಿ ನಾನೇ ಹಿಂದ್ಗಡೆ ಹೋಗ್ತಾಗ ನನಗೆ ಒಂಥರ ಆಗ್ತಿದ್ವಿ ಬ್ರೋ ಗೈಸ್ ಪಿಲ್ಲೇನ್ ಬ್ಲಾಗು ಪಿಲ್ಲೇನ್ ಬ್ಲಾಗು ಏ ಏಯ್ ಹ್ಞೂ ನಾನು ಮಾಡ್ಕೊಂಡಿರೋದು ಒಂದಕ್ಕೆ ಹಾಕ್ಕೊಂಡಿದ್ದೀನಲ್ಲ ಅದು ಮೂರು ಇದೈತೆ ಅದೇ ಕ್ಲಚ್ ಲಿವರು ಮೂರು ಇದೈತೆ ಮೂರು ಥರ ಏನಂತಾರಲ್ಲ ಅದಕ್ಕೆ ಅಡ್ಜಸ್ಟೇಬಲ್ಲು ಅದನ್ನು ನಾನು ಒಂದಕ್ಕೆ ಇಟ್ಕೊಂಡಿದ್ದೀನಲ್ಲ ಹಂಗಂಗೆ ಸ್ವಲ್ಪ ಬೇಗ ಪಟ್ಟಂತ ಹಾ ಪೊಲೀಸ್ ಹಿಡ್ಕೊಂಡು ತಿರ್ಗಿಸೋರು ನನ್ ಗಾಡಿಗೆ ಸಾಕು ಬರೈದೆ ಸೌಂಡ್ ಕೇಳಿಸ್ಕೊಳ್ಳಿ ಮೊದ್ಲಿಗಿಂತ ಸೌಂಡ್ ಜಾಸ್ತಿ ಬರ್ತದೆ ನಂದು ಏನೂ ಇಲ್ಲ ಅವ್ರು ಅದೇನೋ ಇದು ಮಾಡ್ಸೋ ಅಂತ ಈ ಸಲ ಸರ್ವಿಸ್ ಅಲ್ಲ ಅದೇನೋ ಅಂದ್ರು ಸೈಲೆನ್ಸರ್ ಅದೇನೋ ಅದೇನೋ ಅಂದ್ರಪ್ಪ ಅದು ಹೆಂಗ್ ಕೊಟ್ರೆ ಮೆಸೇಜ್ ಗೊತ್ತಾ ನಿಮ್ದು ಮ್ಯೂಸಿಕ್ ಅಲ್ಲಿ ತರ ಸೌಂಡ್ ಡಬಲ್ ಬ್ಯಾರಲ್ ಸೌಂಡ್ ಬರುತ್ತೆ ಎಂಜಾಯ್ ಮಾಡಿ ಅಂತ ಹಾಕೊಂಡು ನಂಗೆ ಎಷ್ಟು ನಾನು ಇದ್ಕೊಳ್ಸೋರೆ ಮೆಸೇಜ್ ಮಾಡೋರು ಇದು ಸೌಂಡ್ ಬ್ರೋ ನಾರ್ಮಲ್ ಒಂದೆರಡನೇ ಗೇರ್ ಇರಲಿದ್ರೆ ನಾವು ಸುತ್ತಮುತ್ತ ಇರೋಲ್ಲ ತಿರುಗಿ ತಿರುಗಿ ನೋಡ್ತಾರೆ ನಾಲ್ಕು ಐದನೇ ಗೇರ್ಲಿ ಬಡ್ಕೊಂಡು ಹೋಗ್ತಿದ್ರೆ ಬ್ರೋ ನನಗೆ ಸೌಂಡ್ ಕೇಳಿಸುತ್ತೆ ಹಿಂದ್ಗಡೆ ನನಗೆ ನನಗೆ ಹೋಗುವಾಗ ಸ್ಪೀಡಲ್ಲಿ ಮಾಮೂಲಿ ಸ್ಲೋ ಹೋಗ್ತಿದೆ ಏ ನಿಮಗೆ ಸ್ಟಾರ್ಟಿಂಗ್ ಏನೋ ಅಂತಾರ ಮತ್ತೆ ನನಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ ನನಗೆ ಗ್ಲೋಸ್ ಇನ್ನೂ ನೋಡ್ಸಿದ್ದೀನಿ ನಾನೀಗ
ಸ್ವಲ್ಪ ತಲೆ ಒಣಿಕೊಳ್ಳಿ, ಗಾಡಿ ರಿವ್ಯೂ ಮಾಡ್ತೀನಿ. ಗಾಡಿ ರಿವ್ಯೂ ಮಾಡ್ತೀರಿ? ನಿಮ್ ಚೆನ್ನಾಗ ಹಾಕಕ್ಕ ನಿಮ್ದು ಮಾಡಿದಿರಲ್ಲ. ಇಲ್ಲ, ನಾನು ರಿವ್ಯೂ ಮಾಡಿಲ್ಲ, ನನ್ನ ಗಾಡಿ ಬಗ್ಗೆ ರಿವ್ಯೂ ಮಾಡಬೇಕು. ಇವತ್ತು ನಾಳೆ ಬೆಳಗ್ಗೆ ಮಾಡೋಣ ಬನ್ನಿ. ನಿಮ್ ಚೆನ್ನಾಗಿ ಮಾಡ್ತೀರಾ? ಮೊಬೈಲ್ ಕಳ್ಸ್ಕೊಳಕಾಗಲ್ವಾ ಅದನ್ನ? ಅಲ್ಲಿ ಪಿ ಸಿ ಹಾಕೊಂಡ್ರೆ ಬಿಡಿ, ನಾಳೆ ಬರ್ತೀನಲ್ಲ, ಹಿಂಗೆ ಹೋಗ್ತೀನಲ್ಲ. ಏನ್ ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಬಾ. 32 GB ಅಲ್ವಾ? ಅಯ್ಯೋ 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 ಅಯ್ಯೋ, ಓಯ್ ಓಯ್, ಬಸ್ಸು ನಿನ್ ಪಕ್ಕಕ್ಕೆ ಬರ್ತಾನೆ. ಸ್ಪೋರ್ಟ್ ಮಾಡಲ್ಲ, ಅದೇ ಹುಷಾರಾಗಿ ಹೋಗಿ. ಯಾರು ಫೋನ್ ಮಾಡಲ್ಲ ಹೋಗಿ, ಇನ್ನೂ ಬ್ರೇಕಿಂಗ್ ಚೆನ್ನಾಗೈತೆ. ಹ್ಞೂ, ಅಲ್ಲೇ ಚೇಂಜ್, ಅಲ್ಲೇ ಇಲ್ಲೇ ಹೋದ್ಕೊಂಡಂತೆ ತಿರುಗಿ, ಅಲ್ಲೇ ಚೇಂಜ್ ಮಾಡ್ಕೊಳ್ಬೇಕಾರೆ. ರೈಟ್ ಸೈಡಲ್ಲಿ ಬಟನ್ ಐತಲ್ಲ ಮೋಡ್ ಅಂತ. ಅರ್ಬನ್ ಅಂದ್ರೆ ನಾರ್ಮಲ್ ಸಿಟಿ ಗಿಟಿಲಿ ಓಡಾಡೋಕ್ಕೆ, ಸ್ಪೋರ್ಟ್ ಮೋಡ್ ಅಂದ್ರೆ ಹೈವೇಲಿ ಓಡಾಡೋಕ್ಕೆ. ರೈನ್ ಮೋಡ್ ಅಂತ ಇದ್ದಲ್ಲ, ಅದು ಮಳೆ ಗಿಳೆ ಬಂದಾಗ ಎ ಬಿ ಎಸ್ ಚೆನ್ನಾಗಿ ಕ್ಲಿಕ್ ಆಗುತ್ತೆ. ಓ, ಬಟನ್ ಈಗ ಚೇಂಜ್ ಮಾಡ್ಬೇಕಾರೆ ಅಲ್ಲಿ ಮೋಡ್ ಅಂತದಲ್ಲ ಬಟನ್ ನಮಗೆ. ಹಾಂ, ಅದು ರೈನ್ ಮೋಡಿಗೆ ಇನ್ನೊಂದು ಮೋಡ ನಮಗೆ. ಒಂದು ನಿಮಿಷ ಇಡ್ರಿ, ಥ್ರಾಟಲ್ ಕೊಡಕ್ಕೆ ಹೋಗ್ಬಿಡಿ. ಹಾಂ, ಈಗ ಕೊಡಿ, ಈಗ ಈಗ ನಿಮ್ಗೇನು ಅಂದ್ರೆ ಸ್ಟಾರ್ಟಿಂಗ್ ಇದು ಅರ್ಬನ್ ಮೋಡ್ ಸಿಟಿ ಗಿಟಿ ಓಡಿಸಕ್ಕೆ ನಿಮ್ಗೆ ಟಾಪ್ ಟಾಪ್ ಸ್ಪೀಡ್ ಏನಿದ್ರು ನಿಮ್ಗೆ 1 ಟಾಪ್ ಸ್ಪೀಡ್ 114-115 ಅಷ್ಟೇ ನಿಮ್ಗೆ ಹೋಗೋದಿದ್ದು ಅರ್ಬನ್ ಅಲ್ಲಿ. ಏ 115 ಅಷ್ಟೇ. ಹಾ, ಹೊಡೀರಿ, ಏನಿಲ್ಲ, ಅದು ಮೋಡ್ ಅಂತ ಬಂದು ನೆಕ್ಸ್ಟ್ ಐದು ತೋರಿಸುತ್ತಲ್ಲ ಅವರೇ ಸ್ಪೀಡ್ ಲಿಮಿಟು, ಆಗ ಹೊಡೀರಿ ಅಷ್ಟೇ. ಹಂಸಿಲ್ ಏನಿಲ್ಲ ಅಲ್ವಾ, ಒಯ್ತಾರೆ ಬೇಕಾರೆ. ನಾನು ಪಿಲೇನೀರ್ ಹಾಕೊಂಡು, ನಮ್ಮ ಅಣ್ಣನ ಹಾಕೊಂಡು ನಾನು ಟಾಪ್ ಸ್ಪೀಡು 140 ಹೊಡೆದಿದ್ದೀನಿ ಬಟನ್ನು. ಹೋಗಿತ್ತು ಗೋಪುರ ಗೈಸ್, ಇದೇ ಕುಣಿಗಲ್ ಕೆರೆ ಅಂತೆ. ಕುಣಿಗಲ್ ಕೆರೆ ನೋಡಬೇಕಂದ್ರೆ ಇವಾಗ ಕ್ಯಾಮ್ರಾ ಹೋಗಿತ್ತು ಮ್ಯಾಮ್. ಹೆಂಗ ಯಾರು ಅದು ನೀವು ಈಗ ಹೋಯ್ತಿರೋದು ಕರೆಕ್ಟ್ 5th ಗೇರ್ಗೆ ಸಾಲ್ತಿಲ್ಲ, ಗೇರ್ ಚೇಂಜ್ ಮಾಡಿ ಬತ್ತೈತೆ, ಇಲ್ಲಾಂದ್ರೆ ಓಡಬೇಕು ಸ್ಪೀಡ್ ಆಗಿ ಇನ್ನೊಂಚೂರು. ಹಾ, ಅದೇ ಹೇಳ್ತಿರೋದು, ಸಾಲ್ತಿಲ್ಲ ಸ್ಪೀಡ್ ಇದು ಹೊಡಿತಾರ ನೀವು. ನಮ್ಮದು ಹೆಂಗ್ ಕಳಚ್ಕೋತ ಗುರುದು, ಹೆಂಗೆ ಈ ತರ ಯಾರು ಮೋಟರ್ ಬ್ಲಾಕ್ ಮಾಡಿರಲ್ಲ ಪ್ಲೇನ್ ಬ್ಲಾಕ್. ನೋಡೋದು ತಡೀರಿ, 10 ಹೋಗೋದ್ರೆ 10 ಹೋಗೋಣ, ಇಲ್ಲ 8 ಶೋ ಇದ್ರೆ ನೋಡೋಣ. ಸೀಟ್ಸ್ ನೋಡೋಣ, ಫಸ್ಟ್ ಅಲ್ಲಿ ರೂಮ್ಗೆ ಹೋಗೋಣ, ಆಮೇಲೆ ಮಾತು. ಹಲೋ ಬ್ರೋ, ವಾಟ್ ಆರ್ ಯು ಲಿವಿಂಗ್? ಏನ್ ಬ್ರೋ, ವಾಟ್ ಆರ್ ಲಿವಿಂಗ್? ಸೌಂಡ್ ಅಂದ್ರೆ ರಗದಾಗ ಬರ್ತೈತೆ ಬ್ರೋ.